ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟ ನಡೆದಿರುವುದು ತಮಗೆಲ್ಲ ತಿಳಿದ ಸಂಗತಿ. ಅಂದಿನ ಹೋರಾಟದ ಆರಂಭದ ಕೇಂದ್ರ ಸುಳ್ಯ ತಾಲೂಕು ಬರಡು ಕಮಿತ್ತೂರಿನ ಮದುವೆಗದ್ದೆ ಎನ್ನುವ ಸ್ಥಳ. ಹೋರಾಟದ ಮುಂದಾಳತ್ವವನ್ನು ಕೆಲಂಬಾಡಿ ರಾಮಗೌಡರು ಪ್ರಮುಖವಾಗಿ ವಹಿಸಿದರು. ಉಪ್ಪು ಮತ್ತು ಹೊಗೆಸೊಪ್ಪಿನ ಮೇಲೆ ಅತಿ ಕಂದಾಯ ಕೊಡಗರ ಸ್ಥಳ ಪದಸ್ಥಿತಿ, ಅಮರ ಸುಳ್ಯ ಪುತ್ತೂರು ಕಾಸರಗೋಡು ಭಾಗಗಳನ್ನು ಕೊಡಗಿನಿಂದ ಬೇರ್ಪಡಿಸಿ ಕೆನರಾ ಜಿಲ್ಲೆಗೆ ಸೇರ್ಪಡೆಗೊಳಿಸಿರುವುದನ್ನು ಅಂದಿನ ರೈತಾಪಿ ವರ್ಗದವರು ತೀವ್ರವಾಗಿ ಹೋರಾಟ ನಡೆಸಿದ್ದಾರೆ, ಪ್ರತಿಭಟನೆ ನಡೆಸಿದ್ದಾರೆ. March 30 ಮದುವೆಗದ್ದೆಯಲ್ಲಿ ಹೋರಾಟ, ಯೋಧರು April 5 ಮಂಗಳೂರಿನ ಬಾವುಟಗುಡ್ಡೆಯಲ್ಲಿ ಬ್ರಿಟಿಷರ ಧ್ವಜವನ್ನು ಕಿತ್ತೊಗೆದು ಅಲ್ಲಿ ನಮ್ಮ ಧ್ವಜವನ್ನು ನಾವು ಧ್ವಜವನ್ನು ಕೊಡಗಳ ಸರ್ ಆ ಥರ ವ್ಯವಸ್ಥೆ ನಡೆದಿದೆ. 13 ದಿನಗಳ ಕಾಲ ಆಡಳಿತವನ್ನು ನಡೆಸಿದ್ದರು. ಕೊನೆಗೆ ಬ್ರಿಟಿಷರಿಂದ ಸೋಲಿಸಲ್ಪಟ್ಟು ತಾವು ಮಾತ್ರ ಅಮರರಾದರು. ಈ ಹೋರಾಟದಲ್ಲಿ ಕೆಲವರನ್ನು ಗಲ್ಲಿಗೇರಿಸಿದ್ದಾರೆ. ಇದರಲ್ಲಿ ನನ್ನ ಕುಟುಂಬದ ಕೃಷ್ಣ ಪಟೇಲ್ ಕೃಷ್ಣ ಗೌಡ ಅಂತ ಹೇಳುವವರು, ಉಳುವಾರ್ನವರು, ಅವರನ್ನು ಸಮೇತ ಗಲ್ಲಿಗೇರಿಸಿದ್ದಾರೆ. ಹಾಗೆ ಉಳುವಾರು, ಕೆದಂಬಾಡಿ, ಕುಡೆಕಲ್ಲು, ಕೂಜಿಗೋಡು, ಈ ದೇರಾಜೆ, ಈ ವ್ಯಕ್ತಿಗಳೆಲ್ಲ ಹೆಸರಿದೆ ನಮ್ಮ ಹತ್ರ, ಎಲ್ಲ ರೆಕಾರ್ಡ್ ಥರ ಇದೆ. ಇಂಥವರನ್ನೆಲ್ಲ ಈ ಥರ ಕೆಲವರನ್ನು ಗಡಿಪಾರು ಮಾಡಿದ್ದಾರೆ, ಕೆಲವರನ್ನು ಗಲ್ಲಿಗೇರಿಸಿದ್ದಾರೆ. ಜೀವಾವಧಿ ಶಿಕ್ಷೆಗೂ ಹಲವರು ಒಳಪಟ್ಟರು. ಇದೊಂದು ಹೆಮ್ಮೆಯ ಚರಿತ್ರೆ. ಈ ಸ್ವಾತಂತ್ರ್ಯ ಹೋರಾಟದ ರೈತ ಚಳವಳಿಯ ನೆನಪಿಗಾಗಿ ಅಂದು ಹೋರಾಟದಲ್ಲಿ ಪಾಲ್ಗೊಂಡ ಮನೆತನದ ಗೌರವಾನ್ವಿತರು ಮತ್ತು ಸಾರ್ವಜನಿಕ ಆಸಕ್ತರು ಸೇರಿದಂತೆ ಸುಳ್ಯದಿಂದ ಮಂಗಳೂರಿನ ತನಕ ಜಾಥಾವೊಂದನ್ನು ನಡೆಸಲು ತೀರ್ಮಾನಿಸಲಾಗಿದೆ. ವೀರರ ಬಲಿದಾನ ದಿನದ ಆಚರಣೆ, ಸ್ಮಾರಕ ನಿರ್ಮಾಣಕ್ಕಾಗಿ ಒತ್ತಾಯ ಮತ್ತು ಈ ಸ್ವಾತಂತ್ರ್ಯ ಹೋರಾಟವನ್ನು ಚಿರಸ್ಥಾಯಿಗೊಳಿಸುವ ಉದ್ದೇಶವನ್ನು ಈ ಜಾಥಾ ಹೊಂದಿದೆ. ಉದಾಹರಣೆಗೆ ನಾವು ಅಂದರೆ ಮೂಲ ಇದರ ಸಂಘಟನೆ ಅದು ಎಲ್ಲಿ ಉಗಾಡ್ಕಮಿತ್ತೂರು ಮದುವೆಗದ್ದೆ ಅಂತ, ಆಗ ಅಲ್ಲಿಗೆ ಜನ ಸೇರ್ಪಡೆ ಆಗುವಂಥ ಸಂದರ್ಭದಲ್ಲಿ ಏನು ಎಂತಂದ್ಗಳು, ಅದು ಅಲ್ಲಿ ಮದುವೆ ಫಂಕ್ಷನಿಗೆ ಹೋಗುವುದು ಅಂತೇಳಿ ಆ ಥರ ಹೋಗಿ ಅಲ್ಲಿ ಸೇರಿ ಸಂಘಟನೆ ಮಾಡಿದ ಕಾರಣ ಅಲ್ಲಿ ಅದು ಆ ದೊಡ್ಡ ಇದು ಕೃಷಿ ರೈತರಿಗೆ ಬೆಳೆ ಬೆಳೆಸುವಂಥ ಬೇಸಾಯ ಮಾಡುವಂಥ ಒಂದು ಇದು ಎಕ್ರೆವಾರು ಆಗಿರುವಂಥ ಸ್ಥಳ ಅಲ್ಲಿ ಈ ಮೀಟಿಂಗ್ ಕರೆದ ಕಾರಣ ಅಲ್ಲಿಗೆ ನಂತರ ಬಂದ ಹೆಸರು ಮದುವೆಗದ್ದೆ ಅಂತ. ಈ ಥರ ವ್ಯವಸ್ಥೆ ಆಗಿದೆ. ಹಾಗಿರುವಾಗ ಇಂಥ ಒಂದು ಬಲಿದಾನ ಆದಂಥ ಆ ರೈತ ಸಮುದಾಯದ ಕೃಷಿಕರಾಗಿರ್ಬೋದು, ಭತ್ತ ಬೆಳೆ ಮಾಡುವವರಾಗಿರ್ಬೋದು, ಇವರೆಲ್ಲ ಈಗಿನ ಪರಿಸ್ಥಿತಿಯಲ್ಲಿ ಸಂಕಷ್ಟದಲ್ಲಿ ಇದ್ದಾರೆ. ಹಾಗಿರುವಾಗ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನ ಕೊಡುವ ವಿಚಾರವನ್ನು ಅರಿತುಕೊಂಡು ನಾವು ಈ ಒಂದು ಹೋರಾಟದ ಒಂದು ಮೂಲ ಒಂದು ಸೂತ್ರಕ್ಕೆ ಬಂದಿದ್ದೇವೆ.